ಎಲ್ಲ ಡಿವೈನರ್ ಒಳ್ಳೆ ಡಿವೈನರೇ, ಎಲ್ಲ ನೀರು ಬರಬೇಕಂತನೇ ಪಾಯಿಂಟ್ ಮಾಡ್ತಾರೆ. ನಾವು ಏನು ಪಾಯಿಂಟ್ ಮಾಡಿದ್ರು ಸರಿ ಅವ್ರ ಹಣೆ ಬರೋನು ಸ್ವಲ್ಪ ಚೆನ್ನಾಗಿರ್ಬೇಕು, ಅವಾಗಲೇ ನೀರು ಬರುವುದು. ಯಾರು ಮಾಡಿದ್ರು ಸರ್ ಅವ್ರಿಗೆ ಒಳ್ಳೆ ಹೆಸರು ಬರ್ಬೇಕಂತ ನೀರು ಬರೋ ಪಾಯಿಂಟೇ ಕೊಡ್ತಾರೆ. ನನಗೆ ಗೊತ್ತಿರೋ ಪಾಯಿಂಟ್ ಕೊಡ್ತಾ ಇದೀವಿ, ನೀರು ಬರ್ತಾ ಇದೆ, ಎಲ್ಲ ದೇವರಿಗೆ ಗೊತ್ತು. ಅದಕ್ಕೆ ಯಾರ ಮೇಲೂ ಬ್ಲೇಮ್ ಮಾಡೋದು ಸರಿ ಇಲ್ಲ. ನಮ್ಮದು ಡೈರೆಕ್ಟ್ ಸೈಟ್ನಲ್ಲಿ 90% ಓಕೆ, ಆನ್ಲೈನ್ ಮಾಡೋದು 30-40% ಕನ್ಫರ್ಮ್. ಓಕೆ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದು ಒಳ್ಳೆ ವಿಡಿಯೋನಲ್ಲಿ ಮೀಟ್ ಮಾಡೋಣ.